ಮುಂದಿನ ಶುಕ್ರವಾರದವರೆಗೂ ಭವಾನಿ ರೇವಣ್ಣಗೆ ಮಧ್ಯಂತರ ನಿರೀಕ್ಷಣಾ ಜಾಮೀನು. ಮುಂದಿನ ಶುಕ್ರವಾರದವರೆಗೆ ಭವಾನಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಕೆಆರ್ ನಗರಕ್ಕೆ ಭವಾನಿ ತೆರಳದಂತೆ ಸೂಚನೆಯನ್ನು ಈಗಾಗಲೇ ಕೋರ್ಟ್ ನೀಡಿರುವಂತದ್ದು. ನ್ಯಾಯಾಧೀಶ ಕೃಷ್ಣ ಎಸ್ ದೀಕ್ಷಿತ್ ಅವರಿಂದ ಆದೇಶ ಬಂದಿದೆ. ಇನ್ನು ಮಧ್ಯಾಹ್ನ 1 ಗಂಟೆಯೊಳಗೆ ವಿಚಾರಣೆಗೆ ಹಾಜರಾಗುವಂತೆ ಈಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿದ್ದರು. ಎಸ್ಐಟಿ ತನಿಖೆಯ ಬಳಿಕ ಭವಾನಿ ರೇವಣ್ಣ ಸಹಕರಿಸಬೇಕು. ಸಂಜೆ 5 ಗಂಟೆವರೆಗೂ ಕೂಡ ಎಸ್ಐಟಿಗೆ ಭವಾನಿ ಅವರು ವಿಚಾರಣೆ ಮಾಡಬಹುದು. ಹಾಸನ ಹಾಗೂ ಕೆಆರ್ ನಗರಕ್ಕೆ ಹೋಗದಂತೆ ಈಗ ಭವಾನಿಗೆ ಕೋರ್ಟ್ ಸೂಚನೆಯನ್ನು ನೀಡಿರುವಂತದ್ದು. ಭವಾನಿ ಪರ ಹಿರಿಯ ವಕೀಲ ಸಂದೇಶ್ ಚೌಟ ಕೂಡ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಸಂಪೂರ್ಣ ಬಾಣಿ ನ್ಯೂಸ್ ನಮ್ಮ ನಡೆಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧನಿ.